ಕಾರು ಚಾಲಕರ ಜಾಥಾಕ್ಕೆ ಇದನ್ನು ನಾನು ವಿರೋಧಿಸಲೇಬೇಕು ಅನ್ನೋದು ವಿಚಾರವಾಗಿ 29ನೇ ತಾರೀಕು ಬೃಹತ್ ಮಟ್ಟದಲ್ಲಿ ನಾವು ಇವತ್ತು ಬೆಂಗಳೂರು ನಗರದಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ ಈ ಸರ್ಕಾರವನ್ನು ಎಚ್ಚರ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ ಸರ್ಕಾರ 29ನೇ ತಾರೀಕು ಅವರು ಸಹ ಅದಕ್ಕೆ ವಾಪಸ್ ಆದೇಶ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿಗೆ ಅಧಿಸ ಕಾರ್ಯ ಅನುಸಾರವಾಗಿ ಕಾರ್ಯಪಡಬೇಕಾಗುತ್ತೆ ಅಂತದ ಹೋರಾಟವನ್ನು ನಾನು ಅನ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತೆ ನಮ್ಮ ಮಿತ್ರ ಸಂಘಟನೆಗಳಂತ ರಘುನಾರಾಯಣ ಅವರು ಮಾತಾಡ್ತಾರೆ ಕಳೆದ 3 ವರ್ಷಗಳಿಂದ ಸಹ ನಮ್ಮ ಎಲ್ಲಾ ಸಂಘಟನೆಗಳು ಈ ಬೈಕ್ ಟ್ಯಾಕ್ಸ್ ವಿರುದ್ಧ ನಿಮ್ಮ ಮಾಧ್ಯಮದ ಮೂಲಕ ಸುಮಾರು ಹೋರಾಟಗಳನ್ನು ರೂಪಿಸಿದ್ವಿ ಸಾರಿಗೆ ಸಚಿವರಾಗಲಿ ನಮ್ಮ ಸಿಎಂ ಆಗಲಿ ಪ್ರತಿಯೊಬ್ಬರು ಅವರು ಸಹ ಒಪ್ಪಿಕೊಂಡ್ರು ಇದು ಅಕ್ರಮವಾಗಿದೆ ನಾವು ನಿಲ್ಲಿಸ್ತೀವಿ ಅಂತ ಹೇಳಿ ಇವತ್ತು ಏನು ಅಕ್ರಮವಾಗಿದ್ದನ್ನ ಬೌನ್ಸ್ ಏನು ಒಂದು ಕಂಪನಿ ಇದೆ ಆ ಕಂಪನಿಗೆ 100 ಬೈಕ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ನಾವು ನೀವು ಇದುವರೆಗೂ ಅಕ್ರಮವಾಗಿದ್ದ ನಿಲ್ಲಿಸೋಕಾಗಿಲ್ಲ ಈಗ ಸಕ್ರಮ ಆಗಿದೆ ಅಂತ ಹೇಳಿ ಗೊತ್ತಾದ ತಕ್ಷಣ ನಾವೆಲ್ಲ ಸಂಘಟನೆಯವರು ಬೆಂಗಳೂರಿನಲ್ಲಿ ಮೊದಲನೇ ಬಾರಿಗೆ ಈ ಹೋರಾಟಕ್ಕೆ ಒಂದಾಗಿ 29ನೇ ತಾರೀಕು ಬೆಂಗಳೂರಿನಲ್ಲಿರುವಂತ 210,000 ಜನ ಚಾಲಕರು ಸಹ ಜಾಗೃತಿ ಮೂಡಿಸಿ 29ಕ್ಕೆ ಒಂದು ದೊಡ್ಡ ಮಟ್ಟದ ಹೋರಾಟದ ಮುಖಾಂತರ ನಾವು ಯಶಸ್ಸು ಪಡೆದೇ ಪಡಿಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಸಿ ಅದೇನಾದರೂ ಸರ್ಕಾರ ಅಷ್ಟೊಳಗಡೆ ನಮಗೆ ಏನು ಕರ್ದು ಇದರ ಬಗ್ಗೆ ಮಾತಾಡಿ ಏನು ಬೈಕ್ ಟ್ಯಾಕ್ಸ್ ನಿಲ್ಲಿಸ್ತಲೇ ಹೋದ್ರೆ ಮುಂದಿನ ದಿನದಲ್ಲಿ ಬೆಂಗಳೂರಿನಲ್ಲಿ ಆಟೋ ಬಂದ್ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಸಿ ತಿಳಿಸ್ಕೊಡ್ತಾ ಇದೆ ನಮ್ಮ ಆಟೋ ಚಾಲಕರ ಜೀವನ ತುಂಬಾ ಚಿಂತಾಜನಕವಾಗಿದೆ ಏಕೆಂದ್ರೆ ಹೊಸ ಆಟೋಗಳು ಬಿಟ್ಟಿದೆ ಸರ್ಕಾರಗಳು ಬಿಡ್ತಾನೆ ಇದೆ ಮತ್ತೆ ಈ ಆಟೋಗಳು ಅಂತ ಹೇಳಿ ಅದು ಬಿಟ್ಟು ಮತ್ತೆ ಈಗ 2 ವೀಲರ್ ಗೆ ಪರ್ಮಿಷನ್ ಕೊಡ್ತಾ ಇದೆ ಜನ ನಮ್ಮ ಚಾಲಕರ ಜೀವನ ತುಂಬಾ ಅದಕ್ಕೆತ್ತಿದೆ ಹಾಗಾಗಿ ನಾವು ಆಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ 2 ಬಾರಿ 3 ಬಾರಿ ಹೋರಾಟಗಳು ಮಾಡಿದೀವಿ ಅದು ಬಗ್ಗದ ನಮ್ಮ ಸರ್ಕಾರಕ್ಕೆ ನಾವು ಮುಂದಿನ ದಿನಗಳಲ್ಲಿ ಮುಷ್ಕರ ಮಾಡ್ತೀವಿ ಇವಾಗ ಸದ್ಯಕ್ಕೆ 29ನೇ ತಾರೀಕು ಹೋರಾಟನ ಹಮ್ಮಿಕೊಂಡಿದ್ದೀವಿ ಐಕ್ಯ ಹೋರಾಟ ಅದೇ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಮುಷ್ಕರಕ್ಕೆ ಹೋಗ್ತೀವಿ ತಾರೀಕು ಏನು ನಾವು ಬೃಹತ್ ಮಟ್ಟದ ದೊಡ್ಡ ಮಟ್ಟದ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಚಾಲಕರ ಒತ್ತಾಯದ ಮೇರೆಗೆ ನಾವು ಒಪ್ಪಿಕೊಂಡಿದ್ದೀವಿ ಯಾಕೆ ಅಂದ್ರೆ ಸತತ 3 ವರ್ಷದಿಂದ ನಾವು ಸ್ಟ್ರೈಕ್ ಮಾಡಿದೀವಿ ಪ್ರತಿಭಟನೆಗಳು ಮಾಡಿದೀವಿ ಹಲವಾರು ರೀತಿ ಸಾವಿರ ಸಾವಿರ ಗಟ್ಟಲೆ ಮನವಿಗಳನ್ನು ಸಲ್ಲಿಸಿದೀವಿ ಆವಾಗ ಈಗ ಅಕ್ರಮ ಅಂತ ಹೇಳಿದಂತ ವ್ಯಕ್ತಿಗಳೇ ಇವತ್ತು ಸಕ್ರಮಕ್ಕೆ ದಾರಿ ಮಾಡಿಕೊಂಡಿದ್ದೀರಿ ಇದನ್ನ ಖಂಡಿಸುವಂತ ಸಂದರ್ಭ ನಮ್ಮೆಲ್ಲ ಸಂಘಟನೆಯ ಜವಾಬ್ದಾರಿ ಆಗಿದೆ ಈ ಜವಾಬ್ದಾರಿನ ಯಶಸ್ವಿಯಾಗಿ ನಡೆಸ್ತೀವಿ ನೀವೇನಾದ್ರೂ ಬಗ್ಗಿಲ್ಲ ಅಂದ್ರೆ ವಿಧಾನಸೌಧ ಮುತ್ತಿ ಹಾಕುವಂತ ಕಾರ್ಯಕ್ರಮವನ್ನ ಮುಂದೆ ನಾವು ಹಮ್ಮಿಕೋಬೇಕಾಗುತ್ತೆ ಎಚ್ಚರಿಕೆ ಇರಲಿ ಸರ್ಕಾರಕ್ಕೆ ಇರುವಂತದ್ದು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಹೇಳ್ತಾ ಇದ್ದೀನಿ ಚಾಲಕರ ಒತ್ತಾಯದ ಮೇರೆಗೆ ನಾವು ಪ್ರತಿಭಟನೆನ ಹಾಗೂ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಇದು ವಿಧಾನಸೌಧ ಚಲೋ ಅನ್ನೋ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಆ ದಿನ ವಿಧಾನಸೌಧಕ್ಕೆ ನಮ್ಮನ್ನ ಮುತ್ತಿಗೆ ಹಾಕೋದಕ್ಕೆ ಪೊಲೀಸರು ಬಿಡಲ್ಲ ಅದು ನಮಗೂ ಗೊತ್ತಿದೆ ಫ್ರೀಡಂ ಪಾರ್ಕ್ ಹತ್ರ ತಡೀತಾರೆ ತಡಿಲಿ ಇದು ಒಂದನೇ ಹಂತ ಎರಡನೇ ಹಂತವಾಗಿ ನಾವು ಉಪವಾಸ ಮಾಡುವಂಥದ್ದು ಇಲ್ಲ ಆಟೋ ನಮ್ಮ ಸಂಘಟನೆ ಯಾವತ್ತೂ ಕೂಡ ನಾಗರಿಕರಿಗಾಗಲಿ ಸಾರ್ವಜನಿಕರಿಗಾಗಲಿ ಇಲ್ಲ ನಮ್ಮ ಆಟೋ ಚಾಲಕರಿಗಾಗಲಿ ತೊಂದರೆ ಕೊಡುವಂಥದ್ದಿಲ್ಲ ತೊಂದರೆ ಕೊಡದೇ ಇರೋದ್ರಿಂದ ನಾವು ಬಂದ್ ಅಂತೂ ಮಾಡಲ್ಲ ಸರ್ಕಾರಕ್ಕೆ ಸವಾಲು ಎಸಿತಾ ಇದ್ದೀವಿ ಈ ದಿನ ಅವರ ನಾವು ನೋಡೇ ಬಿಡ್ತೀವಿ ನಾವು ಉಳಿಬೇಕು ಅಂದರೆ ಈ ಬೈಕ್ ಟ್ಯಾಕ್ಸಿ ಇರೋಕೂಡ್ದು ಇದು ಹೇಗಿರುತ್ತೆ ಅಂದರೆ ನಾವು ಉಳಿಬೇಕು ಅಂದರೆ ಬೈಕ್ ಟ್ಯಾಕ್ಸಿನ ರಸ್ತೆಯಲ್ಲಿ ಅಡ್ಡಾಕ್ತೀವಿ ಅಲ್ಲಿ ಗಾಡಿಗಳನ್ನ ಬೆಂಕಿ ಹಾಕುವಂಥ ಕಾರ್ಯಕ್ರಮನ ಕೊನೆ ಹಂತಕ್ಕೆ ಇಟ್ಕೋಬೇಕಾಗುತ್ತೆ ಅನ್ನುವಂಥದ್ದು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಆಟೋಗೆ 60 ವರ್ಷದ ಇತಿಹಾಸ ಇದೆ 60 ವರ್ಷ ಇತಿಹಾಸ ಇರುವಂತ ಆಟೋ ಚಾಲಕರಿಗೆ ಆಟೋ ಚಾಲಕರ ಕುಟುಂಬಗಳಿಗೆ ಆದಾಯ ಬರುವಂತದನ್ನ ಕಿತ್ತುಕೊಳ್ಳುವಂತದ್ದು ಬೈಕ್ ಟ್ಯಾಕ್ಸಿಯ ಉನ್ನಾರ ಇದು ಕೆಲವೇ ಮಂದಿ ರಾಜಕಾರಣಿಗಳು ಕೆಲವೇ ಮಂದಿ ಅಧಿಕಾರಿಗಳ ಜೋಬ್ ತುಂಬಿಸುವಂತ ಕೆಲಸ ನಾವು ಒಂದು ಆಪ್ನ ಸರ್ಕಾರನೇ ಆಪ್ ರೆಡಿ ಮಾಡಿ ಸರ್ಕಾರದ ಆಪ್ನ ಅಡಿನಲ್ಲಿ ನಾವು ಆಟೋ ಓಡಿಸೋದಕ್ಕೆ ಸಿದ್ಧವಾಗಿದ್ದೀವಿ ನಾವು ಅದನ್ನು ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ಲ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಆದರೆ ನಮಗೆ ನಿರುದ್ಯೋಗ ಮಾಡಿ ಇನ್ನೊಬ್ಬನಿಗೆ ಉದ್ಯೋಗ ಕೊಡೋದು ಹೆಂಗೆ ಇದು ನಮ್ಮ ಸರ್ಕಾರದ ಮುಂದೆ ಇರುವಂಥ ನಮ್ಮ ಪ್ರಶ್ನೆ